പറ്റിയിരിക്കുകയാണ്. അവിടെ രാത്രി പാഠം താക്കളെ, പാഠം താക്കളെ പോകണം. മുന്നേ പ്രശ്നവാദിക്കുന്നു ചെലവ് സദാ സദൃശമായ കാര്യം ഉണ്ടാക്കി ഒന്നും കഥ മതിക്ക് പ്രതിച്ഛുല ദാസാക്കി മുന്തിന് ചെയ്തില്ല. അതേ തരത്തെ കേട്ട അതേ തരത്തെ മടുക്ക സദൃശവാദ കാര്യ മുന്തിന വസ്തുവിന് സമാനമായ വസ്തു കിട്ടിച്ച് ചില സാറ വിലനപരമാണ് ബുദ്ധിപരമാണ് അതിന് മിനുത്തപരമാണ് കേരളക്കടിയെ വിസദിശ അതൊക്കെ ഇത് വിലച്ചുള്ള കാര്യമുണ്ടാകും. കേരള സാറ അതൊക്കെ സമാനമായ കാര്യമുണ്ടാകും. ഇതൊക്കെ കാലങ്ങളുണ്ട്. ആ പ്രശ്നങ്ങൾ പറയുന്നു ഒന്നോട് സദൃശവാദം ഉപയോഗിക്കുന്നത് വെള്ളപരമാണ് നിന്ന മിനുത്തപരമാണ് കിട്ടുമാണ് എന്ത് വിസദിശ ഘട മടിക്കുന്ന മറ്റ് മറ്റേതിന്റെ പുസ്തകം ഒന്ന് വിലക്ഷണ ഒന്ന് സദിശ ഇയാൾ കേൾക്കുന്ന ഹിന്ദു പദാർത്ഥങ്ങളുടെ പദാർത്ഥം കിട്ടുക കേൾക്കുന്ന ഹിന്ദു പദാർത്ഥക്കിന്റെ വ്യത്യാസമായി ഹിന്ദു പദാർത്ഥം കിട്ടുക. ഈ വ്യത്യാസം കേൾക്കാണ് ഒന്നും കിട്ടുന്നത് ഒന്നും വ്യത്യാസം നമ്മളെ കാണില്ല. മണ്ണിനെ മണ്ണിൽ നിന്ന് മണം മടിക്കാത്ത മണ്ണിനെ വില മടിക്കുകയും നടത്തുന്നു. ഈ ഹിന്ദു വസ്തുവിനെ ഹിന്ദു വസ്തുവിനെ ക്ഷണക്ഷണ മുതലാക്കും മല്ലാതെ മടികാസാകനെ നല്ല മടിക്കാൻ പറ്റുന്നു. ഈ ദിവസം മണിഗ്രിഞ്ഞ സിംഗിയെ മടിക്കും ബീത്തി കാശാലി ബീവർക്ക് കിട്ടുകയാണ് ബീവിദ്യാഭ്യാസം പറ്റുന്നത് അഭിവൃദ്ധി കിട്ടുന്നത് അഭിവൃദ്ധി നിയമപരമാണ് നിന്ന് വിധിപരമാണ് നിന്ന് നിയമപരമാണ് അത് കേരളത്തിന് ഇലക്ടറാണ് കിട്ടുന്നത് കേരളത്തിലെ അഭിവൃദ്ധി കിട്ടുന്നത് ഈ വ്യത്യാസത്തെ ഈ കാരണം നമ്മൾ പ്രശ്നം അതൊക്കെ ഒരു ഉത്തര കൊല്ലേക്ക് കഷ്ടമായി കൊടുക്കാതെ ആ ഹിന്ദുന വസ്തുവിട്ട വ്യത്യാസങ്ങൾ കിട്ടുന്നില്ലാതെ അവർക്കൊന്ന് അഭിഷ്ടം അവരുടെ അഭിഷ്ടവശാത്ത് നമുക്ക് മടിക്കുന്നു ഒരു അഭിഷ്ടം എത്തു അതോടൊപ്പം മടിക്കുന്ന അവരെ അഭിഷ്ടപ്പെട്ടാണ് ആ വസ്തു കേരളത്തിലെ വ്യത്യാസമാണ് കുട്ടി അഭിഷ്ടം നിയമപരമാണ് ഇല്ല നിയമപരമാണ് കുട്ടി അഭിഷ്ടം എത്തു അഭിഷ്ടമില്ല നിർമ്മിച്ച നിന്നും വ്യത്യാസമേ കാരണം അതൊക്കെ സാധ്യത അതൊക്കെ ദൃഷ്ടാന്തവരോ ചർച്ചയിലോ ഹിന്ദുവിനെതിരോ താർക്കിക മറ്റൊന്നും ഹിന്ദുവിന യഥാർത്ഥാണ് കിട്ടുക എന്ന സിദ്ധാന്ത പ്രധാന ഹിന്ദുവിന യഥാർത്ഥാണ് കിട്ടുന്നു അത് ദേശീയ യഥാർത്ഥാന്ത മുതലേ ഭ്രാന്തിജ്ഞാനം നടത്തിയത് ദേശീയ യഥാർത്ഥാനം കിട്ടുക മുതലേ ആയിരത്താർത്ഥാനം കിട്ടുന്നത് ഇന്നിട്ട് സംശയം അതിനകത്ത് പ്രധാന ഇന്നിലില്ല യഥാർത്ഥാനം കിട്ടു ശക്തി ഇട്ടു അയക്കാർത്ഥാനം എഴുതി സ്വഭാവം ഇട്ടു എഴുതി സ്വഭാവം ഇല്ല യഥാർത്ഥാനം കിട്ടുന്നു അയക്കാർത്ഥാനം കിട്ടുന്നു ദേശീയ പ്രതിബന്ധത ഇല്ലാണ് അയക്കാർത്ഥാനം ഇങ്ങനെയുണ്ടാണ് ഇന്നിട്ട് പറയുക ഇങ്ങനെയുണ്ടാണ് ആരോഗ്യം സദേശത്തിലെ സദേശമാണ്
ಹೊಂದಾಣಿಕೆಯಲ್ಲಿ ನಿಲ್ಲುತ್ತೆ. ಅದೇ ರೀತಿ ಅದರಿಂದ ಅದೃಷ್ಟ ಇದ್ದರೆ ಅದರಿಂದ ಇದರದ ಕಾರ್ಯ ಕುಟ್ಟಿ ತರುವುದು ಸದಸ್ಯರಾಗಿ ಹೋಗುತ್ತದೆ. ಅಥವಾ ಇನ್ನೊಂದು ಅದೃಷ್ಟ ಇದ್ದರೆ ಸದನದಿಂದ ಹೋಗ್ತಾರೆ ಗೋಷ್ಠಿಗಳಾಗಿ ಹೋಗುತ್ತಿದ್ದರು. ಹೀಗೆ ನಾನಾ ರೀತಿ ಅನಿಷ್ಟ ವಿಷಯ ಈ ವ್ಯತ್ಯಾಸದಲ್ಲಿ ತೋರಿಸುತ್ತಿದ್ದರು. ಬಂದಾಗ ಇದೇ ರೀತಿ ಬರುತ್ತಿರುವುದು ಅಥವಾ ಹೆಚ್ಚಿನವಾಗಿ ಹೊರತಿರುವುದು ಏನು ಸ್ವಭಾವ ಇದ್ದರೂ ಕೂಡ ನಾನಾ ದೋಷ ಅದನ್ನು ನಿಲ್ಲುತ್ತದೆ. ಈ ವಿಷಯದಿಂದ ಗುಣಮುಖ್ಯ ಬೆಳೆ ಇದ್ದರೆ ಸರ್ವಿಸಲು ಹೋಗುತ್ತದೆ. ದೋಷದಲ್ಲಿ ನಿರುತ್ತಿರುವುದು ಅನೇಕ ಗುಣಮುಖ್ಯ ಅವರವರ ಅದೃಷ್ಟ ಪ್ರಕಾರ ಮಡಿಕೆಯಿಂದ ಮಡಿಕೆ ಹೋಗುತ್ತದೆ. ಇನ್ನೊಂದು ಬರವಣಿಗೆಯಿಂದ ನಿಮಗೆ ಬರವಾಗುತ್ತದೆ. ವ್ಯತ್ಯಾಸವಾಗಿ ಇದ್ದರೆ ಸರ್ವಿಸಲು ಕಾರಣ ಅದೃಷ್ಟದ ಹೀಗೆ ಅದೃಷ್ಟವಶಾತಿ ವ್ಯತ್ಯಾಸವನ್ನು ಕೊಡುತ್ತಾರೆ. ಅದಕ್ಕೆ ಮಾತಾಡ ಹೋಗ್ತಾ ಇದ್ದಾರೆ. ಅದೃಷ್ಟವಾಗಿ ತಸ್ವೀರ ವಿಶೇಷ ಅಂತ ಅದೃಷ್ಟ ಹೇಳಬೇಕು. ಅದರಿಂದ ಸಿಂಹ ಅದೃಷ್ಟವಾಗಿದ್ದು ಸಿಂಹ ಅದೃಷ್ಟವಾದ ಸಿಂಹನ ಅದೃಷ್ಟ ಆ ಶಬ್ದದಲ್ಲಿ ಇದು ಮಾಡಿದೆ. ಅನಾರಾಧನೆಯ ಅದೃಷ್ಟ ಇದೆ. ನಿಮ್ಮ ಏನೊಂದು ಅದೃಷ್ಟ ಆ ಅದೃಷ್ಟ ಹೊತ್ತಾಯಿತು. ಹೇಗೆ ಘಟ ಪ್ರದಕ್ಷಿಣಾಶ ಕೊಟ್ಟಿದೆ ಅದೇ ರೀತಿ ಅದೃಷ್ಟ ಕೂಡ ಪ್ರದಕ್ಷಿಣಾಶದಲ್ಲಿ ಇದ್ದಾರೆ. ಇಷ್ಟವರನ್ನ ಅದೃಷ್ಟ ಆಗಿಲ್ಲ. ಈ ಅದೃಷ್ಟದಿಂದ ಮಾತ್ರ ಎಲ್ಲ ಪರಮಾಣದಿಂದ ಮುಂದೆ ಬರುವ ಮಕ್ಕಳನ್ನ ಯಾವುದೇ ಅದೃಷ್ಟ ಬರುವವರಿಗೆ ಪ್ರಮಾಣದಿಂದ ಮತ್ತೊಂದು ಇರುವ ಪ್ರಮಾಣ ಅದೊಂದು ಮತ್ತೊಂದು ಇರುವ ಪ್ರಮಾಣವೇ ಮುಂತಾಯಿತು. ಮುಂದೆ ಸಂದರ್ಭದಲ್ಲಿ ಅದೃಷ್ಟ ವಿಷಯಕ್ಕೆ ಎಲ್ಲ ಪರಮಾಣದಲ್ಲಿ ನಿಮಗೆ ಪರಮಾಣ ಮುಟ್ಟಿದೆ. ವ್ಯತ್ಯಾಸ ಅದೃಷ್ಟ ವಿಷಯ ಈ ಅದೃಷ್ಟಕ್ಕೆ ಆ ಶಕ್ತಿಯಾಗಿರುತ್ತೆ. ಒಮ್ಮೆ ವಿಲಕ್ಷಣವಾದ ರೂಪಿಸಿ ಇಷ್ಟೇ ಮಡಿಕೆಯನ್ನು ಹೊಡೆಯಲು ತುಂಬಾಯಿತು. ಆವಾಗ ಮಡಿಕೆಯಲ್ಲಿ ಇನ್ನೊಂದು ಪದಾರ್ಥ ಇಟ್ಟಿದ್ದು ಅದಕ್ಕೆ ಅದೃಷ್ಟದಾನ ಮಾಡಿದೆ. ಈ ಅದೃಷ್ಟ ಇಟ್ಟಿದ್ದಾಗ ಹಿಂದಿನ ದೃಷ್ಟಿಯಲ್ಲಿ ಆ ಅದೃಷ್ಟದಲ್ಲಿ ಆ ಸತ್ಯ ಕೊಟ್ಟಿಲ್ಲ. ಈ ಅದೃಷ್ಟದಲ್ಲಿ ಮಾತ್ರ ಆಗಿರುತ್ತೆ ವಿಶೇಷ. ಅದಕ್ಕೆ ಹೇಳುವುದು ಅಂತ ಶಕ್ತಿ ಹೇಗಿರುತ್ತೆ ಅದಕ್ಕೆ ಏನೇನು ಹೇಳಬೇಕು? ಈ
ಅನಿಷ್ಟೆಯನ್ನು ಇದಕ್ಕೆ ಹಣ್ಣು ಅನಿಷ್ಟಕ್ಕೆ ಇಲ್ಲದಿದ್ದ ಶಕ್ತಿ ಈ ಅನಿಷ್ಟಕ್ಕೆ ಉಂಟು. ಇಲ್ಲ ಬಿಸಿಲ ಆಸಕ್ತಿ ಇಲ್ಲ, ಇದೆಲ್ಲ ಆಸಕ್ತಿ ಬಂತು, ಯಾಕೆ ಬಿದ್ದು ಇದನ್ನು ಬಾರ ಬಿದ್ದು ಅದಕ್ಕೆ ಇನ್ನೊಂದು ಅದೃಷ್ಟಕಾರ ಅದರಿಂದ ಆಸಕ್ತಿ ಅದು ಹಿಂದಿನ ದೃಷ್ಟಿ ಬಾಲ್ಯದ ಶಕ್ತಿ ಅದರಿಂದ ಯಾಕೆ ಬಿದ್ದು ಅದಕ್ಕೆ ಮುತ್ತಿದ್ದ ದೃಷ್ಟಿ ಅದು ಅನಿಷ್ಟ ಪರಂಪರೆ ಅಂತ ಮಡಿಕೆ ಹಿಂದಿನ ದೃಷ್ಟಿ ಆ ಮಡಿಕೆಯಲ್ಲಿ ಸ್ವಲ್ಪ ವ್ಯತ್ಯಾಸ ನಾನು ಮಾಡಬೇಕಾದ್ರೆ ಆದರೆ ಹಿಂದಿನ ದೃಷ್ಟಿಯಿಂದ ಆ ವ್ಯತ್ಯಾಸ ಆಗಿಲ್ಲ. ಅದರಿಂದ ಮಾತ್ರ ವ್ಯತ್ಯಾಸ ಅದಕ್ಕಿಂತ ಜಾತಿದೆ ಇನ್ನೊಂದು ದೃಷ್ಟಿ ಆ ದೃಷ್ಟಿ ಹಿಂದಿನ ದೃಷ್ಟಿ ಉಂಟು ಅದು ಅದೇ ಆಸಕ್ತಿ ವ್ಯತ್ಯಾಸ ಉಂಟು ಮಾಡಿದೆ ಇದಕ್ಕೆ ಮಾತ್ರ ಆಸಕ್ತಿ ಆಗಬಹುದು ಅದಕ್ಕೆ ಇನ್ನೊಂದು ಸಹಕಾರ ಇದೆ ಅದಕ್ಕೆ ಆಸಕ್ತಿ ಅದು ಹಿಂದಿನ ದೃಷ್ಟಕ್ಕೆ ಆದ ಅದೃಷ್ಟಿಯಿಂದ ಇನ್ನೊಂದು ಅದೃಷ್ಟಿಯಿಂದ ಹುಟ್ಟಿದೆ ಹಿಂದಿನ ದೃಷ್ಟಿಯ ತಿಳಿಯದ ಶಕ್ತಿ ಈ ಅದೃಷ್ಟಿ ತಿಳಿಯಬಹುದು ಅದಕ್ಕೆ ಮತ್ತೊಂದು ಸಹಕಾರ ಅದೃಷ್ಟಮಿ ತಸ್ಯ ವಿಶೇಷ ಉಪಾಧಿಗೆ ಕುತಃ ಆ ಅದೃಷ್ಟದಿಂದ ಏನೊಂದು ಶಕ್ತಿ ನಿಂತು ಈ ಅದೃಷ್ಟದಲ್ಲಿ ಮಾತ್ರ ಆಗಬಹುದು ಹಿಂದಿನ ಅದೃಷ್ಟದಲ್ಲಿ ಯಾಕೆ ಬಂತು ಆವಾಗ ಘಟ ಏನು ಘಟ ಕಪಾಲವಾಗ್ತು ಏನಾಯ್ತು ಹೀಗಾಗಿ ಬೆಲೆ ಮುಂಚೆ ಆಗಬಹುದು ಹಿಂದಿನ ದೃಷ್ಟಿಯಲ್ಲಿ ಆಸಕ್ತಿ ಬಂದಿದೆ ಹಿಂದಿನ ದೃಷ್ಟಿ ಆಸಕ್ತಿ ಯಾಕೆ ಬಂದಿದೆ ಈಗ ದೃಷ್ಟಿಯಲ್ಲಿ ಮಾತ್ರ ಆಗಬಹುದು ಮುಂದಾಗ ದೃಷ್ಟಿ ಉಂಟು ಹಿಂದಿನ ದೃಷ್ಟಿಯಲ್ಲಿ ಆಸಕ್ತಿ ಉಂಟು ಇದರ ಹಿಂದಿನ ದೃಷ್ಟಿ ಅದರಿಂದ ಇದು ಹುಟ್ಟಿದೆ ಅದರಿಂದ ಹುಟ್ಟಿದಾಗ ಇದಕ್ಕೂ ಆಸಕ್ತಿ ಅದಕ್ಕೆ ಉಂಟು ಈ ಶಕ್ತಿ ಅದಕ್ಕೆ ಆಗಿ ಬಂದಿದೆ ಅದಕ್ಕೆ ಈ ದೃಷ್ಟಿ ಯಾರು ಉಂಟು ಆಗ ಅದಕ್ಕೆ ಆಗಾಗಿ ಸಹಕಾರಿ ಆಗ ನೀವೆಲ್ಲ ದೃಷ್ಟಿ ಬಂದಾಗ ಇದಕ್ಕೆ ಸಹಕಾರಿ ಇತ್ತು ಅದಕ್ಕಿಲ್ಲ ಇದಕ್ಕಿಲ್ಲ ಸಹಕಾರ ಅದನ್ನು ಇಷ್ಟು ಅದಕ್ಕೆ ಏನು ಬಂದದ್ದು ನನ್ನ ಒಂದಿನ ಮುಖ್ಯ ಅದಕ್ಕೆ ವ್ಯತ್ಯಾಸ ಕಾರಣ ಅದಕ್ಕೆ ಇನ್ನೊಂದು ಅದೃಷ್ಟ ಬಾರದ ಆ ಅದೃಷ್ಟ ಅಲ್ಲಿ ಮಾತ್ರ ವ್ಯತ್ಯಾಸ ಆಗಬಾರದು ಅದಕ್ಕಿಂತ ಮುಂಚೆಯಾಗಿ ಮಾಡಿಲ್ಲ ಅದಕ್ಕೆ ಅದಕ್ಕೆ ಆ ವ್ಯತ್ಯಾಸ ಮಾಡಲಿಕ್ಕೆ ಅದಕ್ಕೆ ಮತ್ತೊಂದು ಅದೃಷ್ಟ ಬೇಕಾಗಿ ಈ ರೀತಿಯಾಗಿ ಒಂದು ಮುಗಿಯುವುದಿಲ್ಲ ನೀವು ಇಷ್ಟೆಲ್ಲ ಪರಮಾಣುಗಳು ಜ್ಞಾನ ಕೆಲವು ಪರಮಾಣುಗಳಿಗೆ ತನಗಿಂತ ವ್ಯತ್ಯಾಸವಿರುವ ವಸ್ತುವನ್ನು ಹುಟ್ಟಿಸುವ ಶಕ್ತಿ ಬಂತು ಕೆಲವು ಪರಮಾಣುಗಳು ಬರಲಿಲ್ಲ ಅದು ಹಿಂದಿನದ್ದನ್ನೇ ಹುಟ್ಟಿಸಿತು ಕೆಲವು ಅದರ ಬದಲಾವಣೆ ಬಂದು ಹುಟ್ಟಿಸಿತು ಕೆಲವು ಕಡೆ ಬದಲಾವಣೆ ಅದು ಹುಟ್ಟಿತು ಕೆಲವು ಕಡೆ ಅದೇ ರೀತಿ ಹುಟ್ಟಿತು ಈ ವ್ಯತ್ಯಾಸಕ್ಕೆ ಇದು ಕಾರಣ ಈ ವ್ಯತ್ಯಾಸಕ್ಕೆ ಅದರಲ್ಲಿ ಇನ್ನೊಂದು ಅದೃಷ್ಟ ಬಂತು ಅದನ್ನು ಕೊಡಿಸಲಿಕ್ಕೆ ಆ ಅದೃಷ್ಟವೂ ಕೂಡ ಈ ಅದೃಷ್ಟಕ್ಕೆ ಮಾತ್ರ ಆಸಕ್ತಿ ನಿರಂತರ ಮಾಡಿತು ಅದನ್ನು ಕೊಡಿಸಲಿಕ್ಕೆ ಅದಕ್ಕೆ ಮತ್ತೊಂದು ಅದೃಷ್ಟ ಬೇಕು ಈ ರೀತಿಯಾಗಿ ವ್ಯವಸ್ಥೆ ಮಾಡಲಿಕ್ಕೆ ಆ ಗುಣ ಇಲ್ಲ ಅದೃಷ್ಟದಲ್ಲಿ ತಸ್ಮೀ ವಿಶೇಷ ಬಂದ ಎಲ್ಲ ಬೇಕಾದಷ್ಟು ಗುಣಗಳು ಉಂಟು ಅದರಲ್ಲಿ ನಿರ್ದಿಷ್ಟವಾದ ಒಂದು ಪರಮಾಣು ನಿರ್ದಿಷ್ಟವಾದ ಒಂದು ವಸ್ತು ಅಲ್ಲಿ ಮಾತ್ರ ಹೊಸ ಶಕ್ತಿ ಬದಲಾವಣೆ ಬದಲಾವಣೆ ಶಕ್ತಿ ಅಲ್ಲಿ ಮಾತ್ರ ಯಾಕೆ ಬಂತು ಅದು ಹಿಂದಿನದಲ್ಲಿ ಆಗಿಲ್ಲ ಇದರಲ್ಲಿ ಯಾಕೆ ಮಾತ್ರ ಬಂತು ಅದಕ್ಕೋಸ್ಕರ ಇನ್ನೊಂದು ಅದೃಷ್ಟ ಉಂಟು ಆ ದೃಷ್ಟಿಯಲ್ಲಿ ಇದೇ ಪ್ರಶ್ನೆ ಉಂಟು ಹೀಗಾಗಿ ಇದು ಕಡಿಮೆ ಕಡಿಮೆ ಮಾಡಲಿಕ್ಕೆ ಬರುವುದಿಲ್ಲ ವಿಶೇಷವನ್ನು ಮಾಡಲಾಗಿದ್ದೇನೆ ಒಂದಕ್ಕೆ ಮಾತ್ರ ಯಾಕೆ ಮಾಡಿದೆ
ಇಷ್ಟೊಂದು ಏನೇನು ಉಂಟು ಒಂದು ನಿರ್ದಿಷ್ಟ ಬಂದರೆ ಮಾತ್ರ ಆಗಿತ್ತು. ಹೇಳಬೇಕಾದ್ರೆ ಒಂದು ಪರಿಣಾಮ ಸೇರಿದಾಗ ಜಗತ್ತಿನ ಎಲ್ಲ ಪರಿಣಾಮಗಳು ಒಟ್ಟು ಸೇರಬೇಕಾಯಿತು. ಮತ್ತಷ್ಟು ಬರೀ ಅದು ವ್ಯವಸ್ಥೆ ಆಯಿತು. ಒಂದು ಪರಿಣಾಮ ಜಗತ್ತಿನ ಎಲ್ಲ ಕಾರಣಕ್ಕೂ ಕೂಡ ಬದಲಾವಣೆ ಮಾಡಿದರೆ ಹೇಳಬೇಕಾದ್ರೆ ಎಲ್ಲ ಪರಿಣಾಮಗಳು ಕೂಡ ಒಟ್ಟಿಗೆ ಸೇರಬೇಕಾಯಿತು. ಅದರಿಂದ ಅಥವಾ ಅಲ್ಲಿಯ ಸದಸ್ಯರಾಗಿ ಎಷ್ಟಿಂಚಿತ ವಿಶೇಷ ಬಿಡಾಗ ಎಲ್ಲಿಯಾದರೂ ಅದೃಷ್ಟ ಇಂಥದ್ದೇ ಸುಲಭ ಇಂಥ ಕಾರಣ ಉಂಟಾಗಬಹುದು. ಇದೆಲ್ಲ ಕೂಡ ಒಂದು ಪರಿಣಾಮಗಳು ಎರಡು ಪರಿಣಾಮ ಉಂಟಾಗುವಾಗ ಜಗತ್ತಿನ ಎಲ್ಲ ಪರಿಣಾಮಗಳು ಉಂಟಾಗಬಹುದು. ಒಂದು ಘಟನೆ ನೋಡಿದಾಗ ಜಗತ್ತಿನ ಎಲ್ಲ ಘಟನೆ ಕೂಡ ನಿರ್ದಿಷ್ಟವಾದ ಪದಾರ್ಥದಲ್ಲಿ ಆ ಬದಲಾವಣೆ ಹಾಕಲಾಯಿತು. ಇದಕ್ಕೆ ನಮ್ಮಲ್ಲಿ ಯಾವ ಪ್ರಶ್ನೆ ಇಲ್ಲ. ಒಂದು ವಸ್ತು ಕ್ಷಣ ಕ್ಷಣ ನಾಶ ಆಗುವುದಿಲ್ಲ. ಆದ್ದರಿಂದ ಯಾವ ಪರಿಣಾಮದಿಂದ ಯಾವ ಮಣ್ಣು ಮಿತವಾಗಿ ಪರಿಗಣಿಸಿತು ಅದು ಮಾತ್ರ ಆಕಾರ ಪಡೆಯುತ್ತಿದೆ. ಇದಕ್ಕಿದು ಕಾರಣದ ವ್ಯವಸ್ಥೆ ಉಂಟು. ಎಲ್ಲಿ ಯಾವ ಪರಿಣಾಮದಲ್ಲಿ ಬದಲಾವಣೆ ಆಗ್ತದೆ, ಯಾವ ಮಣ್ಣಿನಲ್ಲಿ ಬದಲಾವಣೆ ಆಗ್ತದೆ, ಅದು ಜೊತೆಗೆ ಉಂಟು ಬರುತ್ತೆ. ಎಲ್ಲ ಕಡೆ ಆಗಬೇಕಾದ ಅವಶ್ಯಕತೆ ಇಲ್ಲ. ಅವರಲ್ಲಿ ಆ ಸಂಬಂಧದಿಂದ ಎಲ್ಲ ಫ್ರೆಶ್ ಈಗಿದ್ದ ವಸ್ತುಗಳೆಲ್ಲ ಇದು ಉಂಟು. ಒಂದೇ ಕ್ಷೇತ್ರದಲ್ಲಿ ಎಲ್ಲ ಬದಲಾವಣೆ ಎಲ್ಲ ಬದಲಾವಣೆ ಆಗುವಾಗ ಇಲ್ಲಿ ಈಗ ಇದಕ್ಕಿದು ಕಾರಣ ಅಂತ ತಿಳಿದು ಹೇಳಿ ಬರ್ತೀನಿ. ಸೊನ್ನೆ ಉಂಟು, ಬೇರೆ ವಸ್ತು ಉಂಟು. ಯಾವುದಕ್ಕೆ ಯಾವುದು ಕಾರಣ ನಾವು ಅದರ ವ್ಯವಸ್ಥೆ ಮಾಡ್ತೇವೆ. ಯಾವ ಮಣ್ಣಿನಿಂದ ಮನೆಗೆ ಜೊತೆ ಹುಟ್ಟಿದೆ ಆ ಮಾಡಿದಾಗೆ ಆ ಮಣ್ಣು ಕಾರಣ. ಇನ್ನು ಬಗೆಯಿಲ್ಲ. ಹಿಂದಿನ ಪದಾರ್ಥಕ್ಕೂ ಮುಂದಿನ ಪದಾರ್ಥಕ್ಕೂ ಏನೇನು ಸಂಬಂಧವಿಲ್ಲ. ಹೀಗಾಗಿ ಯಾವುದರಿಂದ ಯಾರು ಹುಟ್ಟಿತು, ಯಾವುದಕ್ಕೆ ಯಾರಿಗೆ ಕಾರಣ, ಮೊದಲೆಲ್ಲ ಇತ್ತು ಮತ್ತೆಲ್ಲ ಚೇಂಜ್ ಆಯಿತು, ಬದಲಾವಣೆ ಆಯಿತು. ಆದರೆ ಇದಕ್ಕೆ ಯಾವುದು ಕಾರಣ ಏನು ವ್ಯವಸ್ಥೆ ಇಲ್ಲ. ಮುಂದಿನಾದರೆ ಯಾವ ಮುಂದೆ ಸೇರಿತ್ತು ಆ ಮುಂದಿನಿಂದ ಸೇರಿಸಿ ಮುಡಿದು ಮಾಡ್ತೀವಿ. ಮುಡಿದು ಆ ಮುಂದೆ ಕಾರಣ ಅಂತ ಒಂದು ತೀರ್ಮಾನ ಮಾಡಿ ಮಾಡ್ತೀವಿ. ಇಲ್ಲಿ ತೀರ್ಮಾನಕ್ಕೆ ಅವಕಾಶ ಉಂಟು. ಎಲ್ಲೂ ಮುಂಚೆ ಇತ್ತು ಫ್ರೆಶ್ ಆಗಿತ್ತು, ಬೇರೆ ಆಯಿತು. ಹಿಂದಿನ ಇದಕ್ಕೆ ಅದಕ್ಕೆ ಏನೂ ಕನೆಕ್ಷನ್ ಇಲ್ಲ. ಹೀಗಿರುವಾಗ ಇದು ಇದಕ್ಕಾಗಿಲ್ಲ, ಇದರಲ್ಲಿ ಮುಂದೆ ಹುಟ್ಟಿತು ಯಾವ ವ್ಯವಸ್ಥೆಯೂ ಅವಕಾಶ ಇಲ್ಲ. ಅದರಿಂದ ಅಥವಾ ಅನಿವಾರ್ಯ ಎಷ್ಟು ಎಷ್ಟು ಕಾರಣಕ್ಕೆ ಕಾಣಿದ್ದು ಇದು ಕಾರಣ, ಇದು ಕಾರಣ ಇದು ಹುಟ್ಟಿದ್ದು ಇದು ಕಾರಣ ಅಂತ ವ್ಯವಸ್ಥೆ ಇಲ್ಲ. ಇದೇ ಅದಕ್ಕೆ ಹೆಚ್ಚು ಮಣ್ಣು ಬದಿ ಬೇರೆ ಮತ್ತೆ ಬಂದಿದ್ದು ಬೇರೆ. ಆ ಮತ್ತೆ ಬಂದಿದ್ದಕ್ಕೆ ಮೊದಲು ಯಾವ ಕಾರಣ ಯಾವ ವಸ್ತು ಕಾರಣ ಹೇಗೆ ತೀರ್ಮಾನ ಮಾಡ್ತೀವಿ ಆ ತಿಳಿಬಾರಕ್ಕೆ ಅವಕಾಶ ಇಲ್ಲ. ಹಿಂದಿನ ಪದಾರ್ಥಕ್ಕೂ ಮುಂದಿನ ಪದಾರ್ಥಕ್ಕೂ ಕನೆಕ್ಷನ್ ಇಲ್ಲ, ಸಂಬಂಧವೇ ಇಲ್ಲ. ಇದೇನುಂಟೋ ಪೂರ್ತಿ ತಂಪು ವಿನಾಶ ಮತ್ತು ಪೂರ್ತಿ ಹೊಸ ವಸ್ತು ಉಂಟು. ಆ ಹುಟ್ಟಿದ ವಸ್ತುವಲ್ಲಿ ಮುಂಚಿನ ವಸ್ತುಗಳ ಸಂಬಂಧವೂ ಇಲ್ಲ. ನಿಮ್ಮಿಂದಾದರೆ ಇದೇ ಮಣ್ಣು ಇದೇ ಮಣ್ಣಿನ ಹಿಡಿದು ಅಡುಗೆ ಮಾಡಿದ್ದು. ಆದ್ದರಿಂದ ಈ ಮಣ್ಣು ಅಡುಗೆ ಮಾಡಿದ ಮುಂಚೆ ಆ ಮಣ್ಣಿನ ಹೇಳಿ ಹಿಡಿದಲ್ಲಿ ಅದರಿಂದ ನಡಿಕೆ ಆಯಿತು. ನೀವು ಮುಂಚೆ ಇದ್ದ ವಸ್ತುವೇ ಮೇಲೆ ಮತ್ತು ಹುಟ್ಟಿದ್ದೆ ಮೇಲೆ ಅದು ಯಾವುದಕ್ಕೆ ಯಾವುದು ಕಾರಣ ಹೇಗೆ ತೀರ್ಮಾನ ಮಾಡ್ತೀರಿ? ಎಷ್ಟಿಂಚಿತ ಹೆಚ್ಚಾಗಿ ಆಗುತ್ತಾರೆ ಯಾವುದಕ್ಕೆ ಯಾವುದೇ ಕಾರಣ ಅದೇ ದೇಶದಲ್ಲಿ ಇರಬೇಕಂತಿಲ್ಲ. ಮೇಲಿನ ಪರಿಣಾಮ ಇತ್ತು, ಬೇರೆ ದೇಶದಲ್ಲಿ ಇದೆ ಅಲ್ಲ. ಆ ದೇಶದಲ್ಲಿ ಗೆದ್ದೇ ಕಾರಣ ಅಂತ ಹೇಳೋಕೆ ಬರುವುದಿಲ್ಲ. ಸಣ್ಣ ಪರಿಣಾಮ ಇಲ್ಲದೆ ಮುಂಚೆಗಳು ಇಲ್ಲದೆ ದೇಶ ಬೇರೆ ಬೇರೆ ದೇಶದಲ್ಲಿ ಉಂಟು ಕೊಡುತ್ತದೆ. ಹೀಗಾಗಿ ಹಿಂದೆ ಇದ್ದು ಹಿಂದೆ ಯಾವುದು ಹಿಂದಿದ್ದಕ್ಕೆ ಹಿಂದೆ ಯಾವುದೇ ಕಾರಣ ಎಲ್ಲ ಮುಂದೆ ಉಂಟು ಎಲ್ಲ ಹುಟ್ಟಿದೆ. ಅದು ಯಾವುದಕ್ಕೆ ಯಾವುದೇ ಕಾರಣ ಯಾವ ಕಾರಣ ಯಾವುದೇ ಕಾರಣ ವ್ಯವಸ್ಥೆ ಮಾಡಲಿಕ್ಕೆ ಬರುವುದಿಲ್ಲ. ಸಂಗತಿ ಸ್ಥಿರವಾದ ಪರಿಣಾಮ ನಮ್ಮ ಮಾತಿನಲ್ಲಿ ಪರಿಣಾಮ ಉಂಟು. ಎಲ್ಲೂ ಯಾವ ವಸ್ತು ಉಂಟೋ ಯಾವ ವಸ್ತು ಹೇಗೆ ಪರಿಣಾಮ ಬಂದಿದೆಯೋ ಅದು ಅದಕ್ಕೆ ಕಾರಣ. ನಿಮ್ಮ ಹಾಗಿಲ್ಲ, ಇಲ್ಲಿದ್ದ ವಸ್ತುವೇ ಬೇರೆ, ಪರಿಣಾಮಗಳ ವಸ್ತುವೇ ಬೇರೆ, ಮುಂದಿದ್ದ ವಸ್ತುವೇ ಬೇರೆ. ಅದನ್ನ ಮಣ್ಣಿನಲ್ಲಿ ಉಂಟು ನಡಿಕೆಯಾಯಿತು, ಇಲ್ಲಿ ಆ ಮಣ್ಣೇ ನಡಿಕೆಯಾಗಿ ಪರಿಣಾಮ ಬರುವುದಿಲ್ಲ. ಆ ಮಣ್ಣು ಹೋಯಿತು, ಆ ನಡಿಕೆ ಆಯಿತು, ಹೊಸ ಮಣ್ಣು ಹೊಸ ನಡಿಕೆ ಒಂದು ಇನ್ನೊಂದಾಗಿ ಪರಿಣಾಮ ಕಂಡಿದ್ದೆ. ಅದಕ್ಕೆ ಬೇರೆ ಪರೀಕ್ಷೆ ಇಲ್ಲ. ನಮ್ಮಲ್ಲಿ ಆದರೆ ಈ ಮಣ್ಣು
ಅದು ಬಹಳ ಜಗತ್ತಿನ ಎಲ್ಲ ನಿರ್ಮಾಣದಲ್ಲಿ ವ್ಯವಸ್ಥೆಯಿಲ್ಲ. ಯಾವುದು ಕಾರಣ, ಯಾವುದು ಕಾರಣ, ಯಾವ ಹೇಗೆ ಪರಿಣಾಮ ಬೀಳಬೇಕು, ಸಮಾನವಾಗಿ ಹುಟ್ಟಬೇಕು, ವಿಶ್ವದೇಶವಾಗಿ ಹುಟ್ಟಬೇಕು, ಯಾವ ವ್ಯವಸ್ಥೆಯನ್ನು ಕೂಡ ಇವರಿಗೆ ಬೀಳಿಕೆ ಬಂದಿದ್ದಾರೆ. ಚಿಡುಕಟ್ಟಿದೆ ಇದು ಅಸೀಮಿತ ಅತಿ ಮುಕ್ತ ವಿನಾಶಿತ್ವ ಕೇಳಿದೆ. ಇದು ಕಾರಣ, ಇದು ಕಾರಣ. ಪ್ರತಿ ಕ್ಷಣವೂ ವಸ್ತು ಬದಲಾಯ್ತಾ ಇದ್ರೆ ಇದ್ದ ವಸ್ತು ಬೇರೆ, ಮುಂದಿನ ವಸ್ತು ಬೇರೆ. ಅದು ಹಿಂದೆ ದೃಷ್ಟಿ ಹಿಂದೆ ಬೇರೆ ಕಾರಣ ಆಗಬೇಕು. ಎಷ್ಟು ವಸ್ತು ಹಿಂದೆ ಇದೆ ಅದೆಲ್ಲ ಕಾರಣ. ಹಿಂದೆ ವಸ್ತು ಹುಟ್ಟಬೇಕಿದ್ದ ಮುಂಚೆ ಬೇರೆ ವಸ್ತು ಬೆಳೆ ನಾನು ಯಾವುದು ಕಾರಣ? ಅದು ಹಿಂದಿನದಕ್ಕೂ ಮುಂದಿನದಕ್ಕೂ ಸಂಬಂಧ. ಆ ಒಂದು ಕಾರಣ, ಒಂದು ಕಾರಣ ಎಲ್ಲಿಗೆ ಬಂದರೆ ಇದು ಎಷ್ಟು ಪದಾರ್ಥಗಳು ಹುಟ್ಟಿದೆ, ಮುಂದಿನ ಚೌಲಿ ಹುಟ್ಟಿದ್ದಕ್ಕೆಲ್ಲ ಹಿಂದಿನ ಶಬ್ದ ಕಾರಣ ಕಾರಣ ಅಲ್ಲ. ಹಾಗೆ ಕನಸು ಇರಬೇಕು. ನಾನು ಸಂಬಂಧ ಎಲ್ಲ ಜಾತು ಕಾರಣಿಜ ಇದನ್ನ ಸೀಯ ಕಾರಣ ಇದು ನಿತ್ಯ ವಿನಾಶಕ್ಕೆ ಕೇವಲ ನೀರು ಬಂದಿದೆ. ಪ್ರತಿ ಕ್ಷಣದಲ್ಲಿ ಅಷ್ಟು ಆಗಿದ್ದರೆ ಯಾವ ಮೈಕ್ ಮಾಡಿದರೆ ಅಲ್ಲಿಯ ಮಠ ಮೈಕ ಅಲ್ಲಿ ಮೈ ಬೇರೆ ಊಟ ಬಟ್ಟೆ ಆಗಿದೆ. ಆ ಯಾವ ನೂಲು ಮೊದಲಿತ್ತು ಅದೇ ನೂಲಿನಿಂದ ಬಟ್ಟೆ
ಆ ನೂಲು ಬೇರೆಲ್ಲ ಈ ನೂಲು ಬೇರೆಲ್ಲ. ಅವನಲ್ಲಿ ಆದರೆ ಹಿಂದಿನ ನೂಲು ಬೇರೆ, ಈಗಿನ ನೂಲು ಬೇರೆ, ಅದಕ್ಕೆ ಇದಕ್ಕೆ ಸಂಬಂಧವೂ ಇಲ್ಲ. ಅವನ ಈ ನೂಲಿಗೆ ಯಾವುದು ಕಾರಣ, ಯಾವುದು ವಿಷಯವೇ? ನಮ್ಮಲ್ಲಿ ಆದರೆ ಈ ನೂಲನ್ನು ಹಿಡಿದೇ ನಾವು ನೀಡಿದ್ದೇವೆ, ಅದು ಈ ನೂಲಿಗೆ ಈ ಬಟ್ಟೆ ಈ ನೂಲು ಕಾರಣ. ಈ ನೂಲು ಕೈಯಲ್ಲಿ ಹಿಡಿದುಕೊಂಡು ಅದನ್ನು ನೇಯ್ಗೆ ಮಾಡಿದ್ದೇವೆ, ಅದರಿಂದ ಬಟ್ಟೆ ಆಯಿತು. ಅದರಿಂದ ಬಟ್ಟೆ ಈ ನೂಲು ಕಾರಣ. ನೀವು ಹಿಡಿದ ನೂಲೇ ಬೇರೆ, ನೇಯ್ದ ನೂಲೇ ಬೇರೆ, ಮತ್ತೆ ಅದು ಬಟ್ಟೆಯ ನೂಲೇ ಬೇರೆ, ನೇಯ್ಗೆ ಮಾಡುವ ನೂಲೇ ಬೇರೆ, ಬಟ್ಟೆಯಾದ ನೂಲೇ ಬೇರೆ. ಯಾವುದಕ್ಕೆ ಯಾವುದು ಕಾರಣ ಹೇಗೆ ತಿಳ್ಕೊಳ್ತೀರಿ? ವಸ್ತು ಬೇರೆ ಬೇರೆ ಆದಾಗ ಸಮಸ್ಯೆ ಬರಲಿ. ಒಂದೇನು ಈ ನೂಲು ಇದೊಂದೇ ಹಿಡಿದು ನೇಯ್ದು ಬಟ್ಟೆ ಮಾಡಿದ್ದೇವೆ, ಆ ಬಟ್ಟೆಗೆ ಈ ನೂಲು ಕಾರಣ. ಸ್ಪಷ್ಟ. ನಮ್ಮಲ್ಲಿ ಕೈದಲ್ಲಿ ಹಿಡಿದ ನೂಲು ಬೇರೆ, ಜೋಡಿಸಿದ ನೂಲು ಬೇರೆ, ಮತ್ತೆ ಬಟ್ಟೆ ಆಗಿದ್ದ ನೂಲು ಬೇರೆ. ಆದರೆ ಯಾವುದಕ್ಕೆ ಯಾವುದು ಕಾರಣ? ಈ ವ್ಯವಸ್ಥೆ ಮಾಡಲಿಕ್ಕೆ ಬರುವುದಿಲ್ಲ ಅಂತ ದೊಡ್ಡ ಆಕ್ಷೇಪ. ಈ ನಮ್ಮ ಸೀಮ ಕಾರಣ ಇದು ನಿತ್ಯ ವಿನಾಶಿತ್ವೆ ಕೇನ ಮಾಲಿನ್ಯ ಗಮ್ಯತೆ. ಯಾರ ಪ್ರಮಾಣ? ಪ್ರತಿಕ್ಷಣ ವಸ್ತು ಬದಲಾಗ್ತಾ ಇದ್ದರೆ ಯಾವುದರಿಂದ ಯಾವುದಾಯಿತು? ಮುಂಚೆ ಸಾವಿರಾರು ವಸ್ತು ಇದೇ ಉಂಟು, ಮುಂಚೆ ಇತ್ತು, ಇದರಲ್ಲಿ ಯಾವುದು ಅದಕ್ಕೆ ಕಾರಣ? ಹೇಗೆ ನಿಶ್ಚಯ ಮಾಡ್ತೀವಿ? ಇದು ನಜಾಗತಿಯ, ಇದು ಇದರಿಂದ ಹುಟ್ಟಿಲ್ಲ, ಇದು ಇದರಿಂದ ಹುಟ್ಟಿದೆ, ಇದೆಲ್ಲ ತೀರ್ಮಾನ ಮಾಡಬೇಕಾಗಿದ್ರೆ ಒಂದೇ ವಸ್ತು ಇದ್ದರೆ ಪ್ರತಿಕ್ಷಣ ಬದಲಾವಣೆ ಆಗದೇ ಇದ್ದರೆ ಯಾವುದರಿಂದ ಯಾವುದು ಹುಟ್ಟಿದೆ ಅಂತ ನಿಶ್ಚಯ ಮಾಡುವ. ಪ್ರತಿಕ್ಷಣದಲ್ಲಿ ವಸ್ತು ಬದಲಾಗ್ತಾ ಇದ್ದರೆ ಯಾವುದರಿಂದ ಯಾವುದು ಹುಟ್ಟಿತು, ಯಾವುದರಿಂದ ಯಾವುದು, ಯಾವುದಕ್ಕೆ ಯಾವುದು ಕಾರಣ, ಇದನ್ನು ತೀರ್ಮಾನ ಮಾಡಲು ಹೇಗೆ? ಇಷ್ಟೊಂದು ಹೇಳಿ ಎಲ್ಲವನ್ನೂ ಕೂಡ ಕ್ಷಣಿಕ ಅಂತ ಹೇಳ್ತಾರಲ್ಲ, ಆ ಮತವು ತಪ್ಪು. ಒಂದು ಕ್ಷಣದಲ್ಲಿ ವಸ್ತು ನಾಶ ಆಗ್ತದೆ ಅಂತ ಹೇಳಿದರೆ ಆಗುವ ಅವ್ಯವಸ್ಥೆ ಇಲ್ಲ. ಇನ್ನೊಂದು ಇಲ್ಲ, ಈಗಿಲ್ಲ. ನಾಳೆ ಮಾಡ್ತೇನೆ, ಅಲ್ಲಿ ಮಾಡ್ತೇನೆ, ನಾಳೆ ಮಾತಾಡ್ತೇನೆ. ಮೂರುವರೆಗಿಂದ ನಾಲ್ಕೂವರೆ, ಬೆಳಗ್ಗೆ ಎಲ್ಲ ಒಂದು ಬ್ರಹ್ಮ ಕಲಶ ಅದಕ್ಕೆ ಹೋಗ್ಬೇಕು. ಮೂರುವರೆಯಿಂದ ನಾಲ್ಕೂವರೆ. ಇದು ಒಂದು ಬೇರೆ ವಿಷಯ ಬಂತು, ಅದು ಸ್ಪಷ್ಟವಾಗಿ ಗೊತ್ತಾಗಬೇಕು. ಅದಕ್ಕೆ ನಾಳೆ ಹೇಳ್ತೇನೆ, ಅಲ್ಲಿ ಅಲ್ಲಿಗೆ ಬರ್ತೇನೆ. ಮೈಕ್ ಒಂದು ಮತ್ತೆ ಸರಿಯಾಗಿರ್ಲಿಕ್ಕೆ, ಇದು ಬೇರೆ ಗೊತ್ತಾಗುವುದೇ ಇಲ್ಲ. ಅಲ್ಲಿ ಸುಮ್ಮನೆ ಬರೀ ಶಬ್ದವೇ ಕೇಳುವುದಿಲ್ಲ, ಅದು ನನ್ನದು ಸ್ವರ ಚಿಕ್ಕ ಸ್ವರ, ಅಷ್ಟು ಗಟ್ಟಿ ಸ್ವರ. ಅದೃಷ್ಟ ಅಂದೆ ಈ ಪರವಾಗಿ ಇವ್ರ ತರ ಅದೃಷ್ಟ, ಬೌದ್ಧರ ತರ ಅದೃಷ್ಟ ಇದಕ್ಕಿಲ್ಲ ಅಂತ. ಅದೃಷ್ಟ ಇಲ್ಲ ಅಂತ ಕೇಳಿದ್ರು ಅದೃಷ್ಟ ಇವತ್ತು ಅದೃಷ್ಟ ಇಲ್ಲ ಅಷ್ಟೇ. ಮೈಗೆ ಸರಿ ಮಾಡಿಸಲಿ, ಅಲ್ಲಿ ಮೈಗೆ ಸರಿ ಉಂಟಾ? ಅಲ್ಲಿ ಕೂಡ ಕೇಳಿಸಿಲ್ಲ ಕೆಲಸ. ಯಾರು ಕೇಳದಿದ್ದರೆ ನಾನು ಹೇಳಿ ಹೇಳ್ತಾರೆ. ನಾಳೆ ಕ್ಷಣಿಕತ್ವ ವಿಚಾರ, ಕ್ಷಣಿಕಾದ ಉಪಯೋಗದ ಪ್ರತಿಯೊಂದು ವಸ್ತು ಕ್ಷಣಿಕಾದ ಇಟ್ಟುಕೊಂಡು ಖಂಡಿತ ಮಾಡಬೇಕು. ಪ್ರತಿಯೊಂದು ವಸ್ತು ಕ್ಷಣಿಗೆ ಯಾಕೆ, ಅದಕ್ಕೆ ಒಳ್ಳೆ ಕಾರಣ ಹೇಳ್ತಾರೆ, ಅದನ್ನು ಖಂಡಿತ ಮಾಡುವ ವಿಚಾರ ನಾನು ಬರ್ತೇನೆ. ಈ ಧ್ವನಿಯಿಂದಾನೆ ಎಂತ ರಾಜರು ಮಹಾರಾಜರೆಲ್ಲ ಈ ಧ್ವನಿನ ಕೇಳಿ ಮಾಡಿದ್ರು. ಗಟ್ಟಿ ಸ್ವರ ಇಲ್ಲ, ಮೈಕು ಸರಿ ಇಲ್ಲ ಅಂತ ಆದ್ರೆ ಸ್ವರ ಗಟ್ಟಿ ಇಲ್ಲ, ಮೈಕು ಸರಿ ಇಲ್ಲ ಅಂತ. ಧ್ವನಿಯಿಂದಾನೆ ಸ್ವಾಮಿ ಮೂರುವರೆಯಿಂದ ನಾಲ್ಕು ವರೆ, ಮೂರುವರೆಯಿಂದ
ಇಲ್ಲ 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 ಇ